ಹಾಯ್, ಇವಾಗ ನಾವು ನಿಮಗೆ ಎಲ್ ಜಿ 190 liters ಡೈರೆಕ್ಟ್ ಕೂಲ್ ರೆಫ್ರಿಜರೇಷನ್ ಬಗ್ಗೆ ಡೆಮಾನ್ಸ್ಟ್ರೇಷನ್ ಮತ್ತು ಇನ್ಸ್ಟಾಲೇಷನ್ ಪ್ರೋಸೆಸ್ ಹೇಗೆ ಅಂತ ತಿಳ್ಕೊಳ್ಳೋಣ. ಸೊ ಫಸ್ಟ್ ನಾವು ಯೂಸ್ ಮಾಡಕ್ ಮುಂಚೆ ನಾವು ಇನ್ಸ್ಟಾಲೇಷನ್ ಪ್ರೋಸೆಸ್ ತಿಳ್ಕೊಳ್ಳೋಣ. ಸೊ ಯಾವಾಗ ಫಸ್ಟ್ ನೀವು ರೆಫ್ರಿಜರೇಷನ್ ಇನ್ಸ್ಟಾಲ್ ಮಾಡ್ಬೇಕಾದ್ರೆ ರೆಫ್ರಿಜರೇಟರ್ನ ಫ್ಲೋರ್ ಲೆವೆಲ್ ಚೆಕ್ ಮಾಡಬೇಕು. ಸೊ ರೆಫ್ರಿಜರೇಟರ್ ಫ್ಲೋರ್ ಲೆವೆಲ್ ಕರೆಕ್ಟ್ ಆಗಿದೆ ಅಂತ. ಸೊ ರೆಫ್ರಿಜರೇಟರ್ ಫ್ಲೋರ್ ಲೆವೆಲ್ ಕರೆಕ್ಟ್ ಆಗಿರ್ಬೇಕು ಅಂತ ಹೇಗೆ ಅಂದ್ರೆ ರೆಫ್ರಿಜರೇಟರ್ ಒಂದು ಸ್ವಲ್ಪ ಸ್ಲಾಂಟ್ಲಿ ಬ್ಯಾಕ್ ಆಗಿ ಬೆಂಡ್ ಆಗಿರ್ಬೇಕು. ಸೊ ಸ್ಲಾಂಟ್ಲಿ ಬ್ಯಾಕ್ ಬೆಂಡ್ ಆಗಿಲ್ಲ ಅಂದ್ರೆ ಸೊ ಲೆಗ್ಸ್ನ ನೀವು ಬಾಟಮ್ ಅಲ್ಲಿ ನಿಮ್ಗೆ ಲೆಗ್ಸ್ ಇರುತ್ತೆ. ಸೊ ಲೆಗ್ಸ್ ಯೂಸ್ ಮಾಡ್ಕೊಂಡು ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ನಿಮ್ಗೆ ಲೆಗ್ಸ್ ಕಾಣಿಸ್ತಾ ಇದೆ, ಸೊ ಲೆಗ್ಸ್ ಯೂಸ್ ಮಾಡ್ಕೊಂಡು ನೀವು ಅಡ್ಜಸ್ಟ್ ಮಾಡಬೇಕು. ಸೊ ಆಫ್ಟರ್ ಫ್ಲೋರ್ ಲೆವೆಲಿಂಗ್ ಅಡ್ಜಸ್ಟ್ ಮಾಡಿದ್ಮೇಲೆ ರೆಫ್ರಿಜರೇಟರ್ ಇಡುವಂತಹ ಜಾಗ. ಸೊ ರೆಫ್ರಿಜರೇಟರ್ ಯಾವಾಗಲೂ ಅಷ್ಟೇ ನಿಮಗೆ ಡೈರೆಕ್ಟ್ ಸನ್ಲೈಟ್ಗೆ ಎಕ್ಸ್ಪೋಸ್ ಆಗಬಾರ್ದು. ಹಾಗೆ ರೆಫ್ರಿಜರೇಟರ್ ನಿಮಗೆ ಗೋಡೆಯಿಂದ 6 inches ಇಲ್ಲ ಅರ್ಧ ಅಡಿ ಮುಂದಕ್ಕೆ ಇಡಬೇಕು. ಸೊ ಗೋಡೆಗೆ ಅಂಟಿಸಿ ಇಡಬಾರ್ದು, ಹಾಗೆ ಸೈಡಲ್ಲೂ ಕೂಡ ನಿಮಗೆ ಜಾಗ ಇರಬೇಕು. ಸೊ ರೆಫ್ರಿಜರೇಟರ್ ಮೇಲ್ಗಡೆ ಭಾಗ ಖಾಲಿ ಇರುತ್ತೆ ಅಂತ. ಸೊ ಇದ್ರ ಮೇಲೆ ಏನೂ ಪದಾರ್ಥ ಇಡಂಗಿಲ್ಲ. ಸೊ ಯಾವುದೇ ಹೀಟಿಂಗ್ ಪ್ರಾಡಕ್ಟ್ ಇಲ್ಲ ವಾಟರಿ ಪ್ರಾಡಕ್ಟ್ಸ್ ಅದು ಇಡಂಗಿಲ್ಲ. ಸೊ ಹಾಗೆ ನೀವು ರೆಫ್ರಿಜರೇಟರ್ ಇನ್ಸ್ಟಾಲ್ ಮಾಡಿದ ಮೇಲೆ ಸೊ ಪವರ್ ಆನ್ ಪವರ್ ಕನೆಕ್ಟ್ ಮಾಡಬೇಕು. ಸೊ ಏಜ್ ಕನೆಕ್ಷನ್ ರೆಫ್ರಿಜರೇಟರ್ ಯೂಸ್ ಕನೆಕ್ಟ್ ಮಾಡಿದ್ರೆ ರೆಫ್ರಿಜರೇಟರ್ ವರ್ಕಿಂಗ್ ತುಂಬ ಚೆನ್ನಾಗಿರುತ್ತೆ. ಸೊ ಯಾವುದೇ ಫೇಲ್ಯೂರ್ಸ್ ಆಗದೇ ಇರುವಂಥ ಸಾಧ್ಯತೆಗಳಿರುತ್ತೆ. ಸೊ ಇದ್ರ ನೆಕ್ಸ್ಟ್ ನಾವು ರೆಫ್ರಿಜರೇಟರ್ ಪವರ್ ಕನೆಕ್ಷನ್ ಮಾಡಿದ್ಮೇಲೆ ರೆಫ್ರಿಜರೇಟರಲ್ಲಿರುವಂತಹ ಶೆಲ್ಫ್ಸ್ ಇಲ್ಲ ಯುಟಿಲಿಟಿ ರ್ಯಾಕ್ಸ್ ಯಾವ್ಯಾವ್ದಕ್ಕೆ ಯಾವ್ಯಾವ್ದು ಯೂಸ್ ಮಾಡ್ಕೋಬೋದು ಅಂತ ತಿಳ್ಕೊಳ್ಳೋಣ. ಸೊ ನಿಮಗೆ ರೆಫ್ರಿಜರೇಟರ್ ಓಪನ್ ಮಾಡಿದ್ರೆ ನೀವು ಕಾಣಿಸ್ತಾ ಇರ್ಬೋದು, 2 sections ಇದೆ, ಒಂದು ಡೋರ್ ಸೆಕ್ಷನ್ ಇದೆ, ಇನ್ನೊಂದು ಫ್ರೀಜರ್ ಸೆಕ್ಷನ್ ಇದೆ. ಸೊ ಇದು ಬಂದು ನಿಮಗೆ ಫ್ರೀಜರ್ ಸೆಕ್ಷನ್ ಅಂತೀವಿ. ಸೊ ಈ ಫ್ರೀಜರ್ ಸೆಕ್ಷನಲ್ಲಿ ನಿಮಗೆ ಯಾವುದಾದ್ರೂ ಪದಾರ್ಥ ಫ್ರೀಜಿಂಗ್ ಪಾಯಿಂಟ್ ಮೇಂಟೈನ್ ಮಾಡಬೇಕಾಗಿರುವಂಥ ಪದಾರ್ಥಗಳು ಇಡ್ಬೋದು. ಹಾಗೆ ಕೂಡ ನೀವು ಐಸ್ ಟ್ರೇಸ್ ಇದೆ, ಐಸ್ ಕೂಡ ಮಾಡ್ಕೋಬೋದು ನೀರು ಹಾಕಿದ್ರೆ. ಸೊ ಮಿನಿಮಮ್ ಒಂದು ಸತಿ ನೀವು ಐಸ್ ಹಾಕಿದ್ರೆ ಮಿನಿಮಮ್ 2 hours ಬೇಕು ನಿಮ್ಗೆ ಐಸ್ ಆಗೋಕ್ಕೆ. ಸೊ ಅದಾದಮೇಲೆ ನೀವು ಈ ಜಾಗದಲ್ಲಿ ಐಸ್ ಫ್ರೀಜರ್ ಕಂಪಾರ್ಟ್ಮೆಂಟಲ್ಲಿ ಯಾವುದೇ ಗ್ಲಾಸ್ ಐಟಮ್ ಇಲ್ಲ ಸ್ಟೀಲ್ ಐಟಮ್ ಕೂಡ ಇಡ್ಬೋದು. ಹಾಗೆ ಏನಾದರೂ ಫ್ರೀಜರ್ ಕಂಪಾರ್ಟ್ಮೆಂಟಲ್ಲಿ ನಿಮ್ಗೆ ಐಸ್ ಕಟ್ಟಿದ್ರೆ ಚಾಕುವಿಂದ ಅದನ್ನು ತಿವಿಬಾರ್ದು. ಸೊ ತಿವಿದ್ರೆ ಫ್ರೀಜರ್ ಕಂಪಾರ್ಟ್ಮೆಂಟ್ ಡ್ಯಾಮೇಜ್ ಆಗಿ ಗ್ಯಾಸ್ ಚಾರ್ಜಿಂಗ್ ಪ್ರಾಬ್ಲಮ್ ಆಗುತ್ತೆ. ಸೊ ಐ ರೆಫ್ರಿಜರೇಟರ್ ಕೂಲಿಂಗ್ ಹೋಗುತ್ತೆ. ಸೊ ಬೈ ಚಾನ್ಸ್ ಏನಾದರೂ ನಿಮಗೆ ಕೂಲಿಂಗ್ ಐಸ್ ಜಾಸ್ತಿ ಆದರೆ ನಿಮಗೆ ಈ ಕಡೆ ಸೈಡಲ್ಲಿ ಕಾಣಿಸ್ತಾ ಇರ್ಬೋದು ಬಟನ್, ಈ ಬ್ಲೂ ಬಟನ್ ಪ್ರೆಸ್ ಮಾಡಿದಾಗ ನಿಮ್ಗೆ ಆಟೋಮೆಟಿಕ್ಕಾಗಿ ಡಿಫ್ರೋಸ್ಟ್ ಆಗುತ್ತೆ. ಸೊ ಡಿಫ್ರೋಸ್ಟ್ ಆದಾಗ ಇರುವಂಥ ಐಸ್ ಎಲ್ಲ ನಿಮಗೆ ಮೆಲ್ಟ್ ಆಗಿ ಬಿಹೈಂಡ್ ಒಂದು ವಾಟರ್ ಕಲೆಕ್ಟಿಂಗ್ ಟ್ರೇ ಇದೆ, ನಿಮ್ಗೆ ಆಮೇಲೆ ತೋರಿಸ್ತೀವಿ. ಸೊ ಆ ಟ್ರೇಯಲ್ಲಿ ನಿಮ್ಗೆ ವಾಟರ್ ಕಲೆಕ್ಟ್ ಆಗುತ್ತೆ. ಸೊ ರೆಫ್ರಿಜರೇಟರ್ ಕಂಪಾರ್ಟ್ಮೆಂಟ್ ಕೆಳಗಡೆ ಬರ್ತಾ ಇದ್ದಂಗೆ ನಿಮ್ಗೆ ಕಾಣಿಸ್ತಾ ಇರ್ಬೋದು ಒಂದು ಫ್ರೆಶ್ ಝೋನ್ ಅಂತ ಕರಿತೀವಿ ನಾವು ಇದನ್ನ. ಈ ಫ್ರೆಶ್ ಝೋನ್ ಇಲ್ಲ ಚಿಲ್ಲರ್ ಝೋನ್ ಅಲ್ಲಿ ಬಂದು ನಿಮಗೆ ಡೈರಿ ಪ್ರಾಡಕ್ಟ್ಸ್ ಕೂಡ ಇಟ್ಕೋಬಹುದು ನೀವು, ಇಲ್ಲ ಅಂದ್ರೆ ಮೀಟ್ ಪ್ರಾಡಕ್ಟ್ಸ್ ಕೂಡ ನೀವು ಇಲ್ಲಿ ಸ್ಟೋರ್ ಮಾಡ್ಕೋಬಹುದು. ಸೊ ಚಿಲ್ಲಿಂಗ್ ಫ್ರೀಜರ್ ಕಂಪಾರ್ಟ್ಮೆಂಟ್ಗಿಂತ ಸ್ವಲ್ಪ ಕಮ್ಮಿ ಇರೋದ್ರಿಂದ ನಿಮಗೆ ಡೈರಿ ಪ್ರಾಡಕ್ಟ್ಸ್ ಮತ್ತು ಮೀಟ್ ಪ್ರಾಡಕ್ಟ್ಸ್ ಫ್ರೆಶ್ ಆಗಿರೋದಕ್ಕೆ. ಸೊ ಹಾಗೆ ನಿಮಗೆ ಕಾಣಿಸ್ತಾ ಇರ್ಬೋದು 2 teflon glasses ಇದೆ, ಇದು ಬಂದು ನಿಮಗೆ ಫುಡ್ ರ್ಯಾಕ್ಸ್ ಅಂತ ಕರಿತೀವಿ ನಾವು. ಸೊ ಈ ಫುಡ್ ರ್ಯಾಕ್ಸಲ್ಲಿ ನಿಮಗೆ ಫುಡ್ ಐಟಮ್ಸ್ ಇಲ್ಲ ಬೇರೆ ಫುಡ್ ಏನಾದ್ರು ಕೂಲಿಂಗ್ ಇರುವ ಬೇಕಾಗಿರುವಂಥ ಐಟಮ್ಸ್ ಕೂಡ ನೀವು ಸ್ಟೋರ್ ಮಾಡ್ಕೋಬೋದು. ಸೊ ಹಾಗೆ ಕೆಳಗಡೆ ಬಂದರೆ ನಿಮ್ಗೆ ಕಾಣಿಸ್ತಾ ಇರ್ಬೋದು ಇದು ಬಂದು ನಿಮಗೆ ವೆಜಿಟೇಬಲ್ ಟ್ರೇ. ಸೊ ಟ್ರೇ ಓಪನ್ ಮಾಡ್ತಿದ್ದಂಗೆ ನೀವು ನೋಡ್ಕೋಬೋದು ಈ ಪೋರ್ಷನಲ್ಲಿ ನೀವು ವೆಜಿಟೇಬಲ್ಸ್ ಕೂಡ ಸ್ಟೋರ್ ಮಾಡ್ಬೋದು. ಸೊ ವೆಜಿಟೇಬಲ್ಸ್ ಎಲ್ಲ ವೆಜಿಟೇಬಲ್ಸ್ ನೀವು ಹಾಗೆ ಸ್ಟೋರ್ ಮಾಡೋಕ್ಕಾಗಲ್ಲ, ಸಮ್ ವೆಜಿಟೇಬಲ್ಸ್ ನೀವು ಕವರಲ್ಲಿ ರ್ಯಾಪ್ ಮಾಡಿ ಕೂಡ ಸ್ಟೋರ್ ಮಾಡಬೇಕಾಗುತ್ತೆ. ಸೊ ಆ ಥರ ವೆಜಿಟೇಬಲ್ಸ್ ಕವರಲ್ಲಿ ರ್ಯಾಪ್ ಮಾಡಿ ನೀವು ಸ್ಟೋರ್ ಮಾಡಬೇಕು. ಸೊ ಹಾಗೆ ನೀವು ಈ ಕಡೆ ಬರ್ತಾ ಇದ್ರೆ ಡೋರ್ ಸೆಕ್ಷನ್ ಬರ್ತಾ ಇದ್ರೆ ನಿಮಗೆ ಡೋರ್ ಸೆಕ್ಷನ್ ಕಾಣಿಸ್ತಾ ಇರ್ಬೋದು 4 utility boxes ಇದೆ. ಸೊ ಈ 4 utility boxಲ್ಲಿ ನಿಮಗೆ ಮೊದಲನೇ ಯುಟಿಲಿಟಿ ಬಾಕ್ಸ್ ಬಂದು ನಿಮಗೆ ಎಗ್ ಟ್ರೇ ಇದೆ. ಸೊ ಎಗ್ ಇಟ್ಕೊಳ್ಳುವಂಥ ಪ್ರಾವಿಷನ್ ಕೊಟ್ಟಿದ್ದಾರೆ. ಸೊ ಹಾಗೆ ನೆಕ್ಸ್ಟ್ ಬರ್ತಾ ಇದ್ರೆ ನಿಮಗೆ ಬ್ಯೂಟಿ ಕೇರ್ ಇಟ್ಕೊಳ್ಳುವಂಥದ್ದು. ಸೊ ಬ್ಯೂಟಿ ಕೇರ್ ಐಟಮ್ಸ್ ಯಾವ್ದಾದ್ರು ಕೂಲಿಂಗ್ ಚಿಲ್ಲಿಂಗ್ ಆಗಿರಬೇಕಾಗಿರುವಂಥ ಐಟಮ್ಸ್ ಕೂಡ ನೀವು ರೆಫ್ರಿಜರೇಷನ್ನಲ್ಲಿ ಯುಟೆನ್ಸಿಡ್ ಬಾಕ್ಸಲ್ಲಿ ಇಟ್ಕೋಬಹುದು. ಸೊ ಹಾಗೆ ನೆಕ್ಸ್ಟ್ ಇನ್ನೊಂದು 2 utility boxes. ಸೊ ಈ ಯುಟಿಲಿಟಿ ಬಾಕ್ಸಸ್ಸಲ್ಲಿ ನಿಮಗೆ ಚಿಕ್ಕ ಚಿಕ್ಕ ಪದಾರ್ಥಗಳು, ಸೊ ಯಾವ್ದಾದ್ರು ನಿಮಗೆ ಉಪ್ಪಿನಕಾಯಿ ಇಲ್ಲ ಸಾಸ್ ಇಲ್ಲ ಬೇಕಾಗುವಂಥ ಚಿಕ್ಕ ಚಿಕ್ಕ ಪದಾರ್ಥಗಳು ಇಟ್ಕೋಬೋದು. ಸೊ ಹಾಗೆ ಕೆಳಗಡೆ ಬಂದರೆ ನಿಮಗೆ 2 bottle racks ಇದೆ. ಸೊ ಈ ಬಾಟಲ್ ರ್ಯಾಕ್ಸಲ್ಲಿ ನೀವು ವಾಟರ್ ಬಾಟಲ್ಸ್ ಇಲ್ಲ ಬೇರೆ ಬಾಟಲ್ಸ್ ನಿಮ್ಗೆ ಯಾವ್ದಾದ್ರು ಕೂಲಿಂಗ್ ಬೇಕಾಗಿರುವಂಥ ಬಾಟಲ್ಸ್ ಇಟ್ಕೋಬೋದು. ಸೊ ಹಾಗೆ ಡೋರ್ ಎಲ್ಲ ಆದಮೇಲೆ ನಿಮ್ಗೆ ಕೆಳಗಡೆ ಬರ್ತು ಕಾಣಿಸ್ಬೋದು ಇನ್ನೊಂದು ಸ್ಪೆಷಲ್ ಅಡಿಷನಲ್ ಟ್ರೇ ಕೊಟ್ಟಿದ್ದಾರೆ. ಸೊ ಈ ಟ್ರೇ ಒಂದು ನಿಮಗೆ ಆನಿಯನ್ ಟ್ರೇ ಅಂತ ಕರಿತೀವಿ. ಸೊ ಈ ಟ್ರೇಯಲ್ಲಿ ನಿಮಗೆ ಆನಿಯನ್ ಕೂಡ ನೀವು ಸ್ಟೋರ್ ಮಾಡ್ಕೋಬೋದು ಮತ್ತು ಗಾರ್ಲಿಕ್ ಕೂಡ ಸ್ಟೋರ್ ಮಾಡ್ಕೋಬೋದು. ಸೊ ಆನಿಯನ್ ಗಾರ್ಲಿಕ್ ನೀವು ರೆಫ್ರಿಜರೇಷನಲ್ಲಿ ಇಡೋದ್ರಿಂದ ನಿಮಗೆ ಫ್ರಿಜ್ ಕೆಳಗಡೆ ಭಾಗದಲ್ಲಿ ಒಂದು ಸ್ಪೆಷಲ್ ಅಡಿಷನಲ್ ಆಗಿ ನಿಮಗೆ ಟ್ರೇ ಕೊಟ್ಟಿದ್ದಾರೆ. ಸೊ ಹಾಗೆ ನಿಮಗೆ ಇನ್ನೊಂದು ಫ್ರಿಜ್ನ ಕೂಲಿಂಗ್ನೆಸ್ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಇಲ್ಲಿ ಒಂದು ನಾಬ್ ಇದೆ. ಸೊ ಈ ನಾಬಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು 1 to 7 ಮೆಷರ್ಮೆಂಟ್ಸ್ ಇದೆ. ಸೊ ಹಾಗೆ ನಿಮ್ಗೆ ಈ ಕಡೆ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಆಫ್ ಅಂತಿದೆ ಸೆಂಟ್ರಲ್ಲಿ, ಸೊ ಲೋ ಕೂಲಿಂಗ್ ಅಂತಿದೆ, ಹೈ ಕೂಲಿಂಗ್ ಅಂತಿದೆ. ಸೊ ನೀವು ಮಳೆಗಾಲದಲ್ಲಿ ನೀವು 1 to 3 ಇಟ್ಕೋಬೋದು ಕೂಲಿಂಗು. ಸೊ ಮಳೆಗಾಲದಲ್ಲಿ ಇರೋದ್ರಿಂದ ಜಾಸ್ತಿ ಕೂಲಿಂಗ್ ಇರುತ್ತೆ. ಸೊ ಹಾಗೆ ಮಾನ್ಸೂನಲ್ಲಿ ನಿಮಗೆ 3 to 5 ತನಕ ಇಟ್ಕೋಬೋದು, ಹಾಗೆ ಸಮ್ಮರ್ಲಿ 5 to 7 ತನಕ ಇಟ್ಕೊಂಡ್ರೆ ನಿಮಗೆ ಕೂಲಿಂಗ್ ಚೆನ್ನಾಗಿ ಬರುತ್ತೆ. ಸೊ ಹಾಗೆ ನಿಮ್ಗೆ ಕಾಣಿಸ್ತಾ ಇರ್ಬೋದು ಇಲ್ಲೊಂದು ಲ್ಯಾಂಪ್ ಇದೆ, ಲ್ಯಾಂಪ್ ಪಕ್ಕದಲ್ಲಿ ಒಂದು ಬಟನ್ ಇದೆ. ಸೊ ಈ ಬಟನ್ ಏನು ಅಂದರೆ ನಿಮಗೆ ಡೋರ್ ಸ್ವಿಚ್ ಅಂತ ಕರಿತೀವಿ ನಾವು. ಸೊ ಈ ಡೋರ್ ಸ್ವಿಚ್ ಹೇಗೆ ವರ್ಕ್ ಮಾಡುತ್ತೆ ಅಂದರೆ ನೀವು ಡೋರ್ ಹಾಕಿದಾಗ ನಿಮ್ಗೆ ಆಟೋಮೆಟಿಕ್ ಲೈಟ್ ಆಫ್ ಆಗುತ್ತೆ. ಸೊ ಡೋರ್ ಓಪನ್ ಆದಾಗ ನಿಮ್ಗೆ ಆಟೋಮೆಟಿಕ್ ಲೈಟ್ ಆನ್ ಆಗುತ್ತೆ. ಸೊ ಇನ್ ಕೇಸ್ ಏನಾದ್ರು ಡೋರ್ 2 ನಿಮಿಷದಿಂದ ಇಲ್ಲ 3 ನಿಮಿಷಕ್ಕಿಂತ ಜಾಸ್ತಿ ಓಪನ್
ಸೊ ಹಾಗೆ ಡೋರ್ ಕ್ಲೋಸ್ ಮಾಡಿದ ಮೇಲೆ ನಾವು ಫ್ರಿಜ್ನ ಹಿಂದ್ಗಡೆ ಭಾಗಕ್ಕೆ ಹೋಗೋಣ. ಸೊ ಹಿಂದ್ಗಡೆ ಭಾಗಕ್ಕೆ ಹೋದ್ರೆ ನೀವು ನಿಮಗೆ ಕಾಣಿಸ್ತಾ ಇರ್ಬೋದು ಇದು ಒಂದು ಕಂಡೆನ್ಸರ್ ಕಾಯಿಲ್. ಸೊ ಇದು ಹೀಟ್ ಆಗುತ್ತೆ. ಸೊ ಹೀಟ್ ಆಗೋದ್ರಿಂದ ನೀವೇನು ಗಾಬರಿ ಪಡೋಂಥದ್ದೇನಿಲ್ಲ. ಸೊ ಹೀಟ್ ಆಗಿದೆ ಅಂದರೆ ಕೂಲಿಂಗ್ ಬರ್ತಾ ಇದೆ ಅಂತ ಅರ್ಥ. ಸೊ ಹಾಗೆ ಅದ್ರ ಕೆಳಗಡೆ ಹೋದರೆ ನಿಮಗೆ ವಾಟರ್ ಕಲೆಕ್ಟಿಂಗ್ ಟ್ರೇ ಇದೆ. ಸೊ ನಿಮ್ಗೆ ಆವಾಗಲೇ ಹೇಳಿದೆ ನಾನು ಫ್ರೀಜರಲ್ಲಿ ಏನಾದರೂ ಜಾಸ್ತಿ ಐಸ್ ಕಟ್ಟಿದರೆ ಡಿಫ್ರಸ್ಟ್ ಮಾಡಿದ್ರೆ ವಾಟರ್ ಕಲೆಕ್ಟಿಂಗ್ ಟ್ರೇಲಿ ಹೋಗಿ ವಾಟರ್ ಕಲೆಕ್ಟ್ ಆಗುತ್ತೆ ಅಂತ. ಸೊ ಈ ವಾಟರ್ ಇಲ್ಲಿ ಕಲೆಕ್ಟ್ ಆಗುತ್ತೆ. ಸೊ ವಾಟರ್ ಕಲೆಕ್ಟ್ ಆಗಿ ಇದು ಕಂಪ್ರೆಸರ್ ಹೀಟ್ಗೆ ವಾಟರ್ ಎವಾಪ್ರೇಟ್ ಆಗುತ್ತೆ. ಬೈ ಚಾನ್ಸ್ ನಿಮ್ಗೆ ಏನಾದ್ರು ಕ್ಲೀನ್ ಮಾಡ್ಕೋಬೇಕು ಅಂದರೆ 3 ಮಂತ್ಸ್ ಒಂದು ಸತಿ ಈ ಟ್ರೇನ ತೆಗೆದು ನೀವು ಕ್ಲೀನ್ ಮಾಡ್ಕೋಬೋದು. ಸೊ ಹಾಗೆ ಫ್ರಿಡ್ಜ್ ಕೂಡ ಒಂದು ಲಾಕ್ ಕೊಟ್ಟಿದ್ದಾರೆ. ಸೊ ನೀವು ಫ್ರಿಡ್ಜ್ ಕೂಡ ಲಾಕ್ ಮಾಡಿ ಕೂಡ ಇಟ್ಕೋಬೋದು. ಸೊ ನಿಮಗೆ ಡೈರೆಕ್ಟ್ ಕೂಲ್ ರೆಫ್ರಿಜರೇಷನ್ ಬಗ್ಗೆ ಡೆಮೋನ್ಸ್ಟ್ರೇಷನ್ ಮತ್ತು ಹೇ ಯಾವ ಸೆಲ್ಫಲ್ಲಿ ಏನೇನು ಯೂಸ್ ಮಾಡ್ಕೋಬೋದು ಅಂತ ಗೊತ್ತಾಗಿರ್ಬೋದು. ಥ್ಯಾಂಕ್ಸ್ ಫಾರ್ ಪರ್ಚೇಸಿಂಗ್ ಅ ಗ್ರೀನ್ ಡಸ್ಟ್ ಪ್ರಾಡಕ್ಟ್. ನೀವು ನಮ್ಮ ಗ್ರೀನ್ ಡಸ್ಟ್ ಪ್ರಾಡಕ್ಟ್ ತೊಗೋಬೇಕು ಅಂದರೆ ನಮ್ಮ ಆನ್ಲೈನ್ ವೆಬ್ಸೈಟ್ www.greendust ಕೂಡ ನೀವು ಭೇಟಿ ಮಾಡ್ಬೋದು. ಇಲ್ಲ ನಿಮ್ಮ ಸಮೀಪದಲ್ಲಿರುವಂತಹ ಗ್ರೀನ್ ಡಸ್ಟ್ ಸ್ಟೋರ್ ಕೂಡ ನೀವು ಭೇಟಿ ಮಾಡ್ಬೋದು. ಧನ್ಯವಾದಗಳು.